ಹೋಗಿದೆ. MLA ಮಂತ್ರಿ ಆಗಿ ಕೋಟೆ ಹೊಡೆದ, ರಾಜ್ಯದ ಮಂತ್ರಿ 100 ಕೋಟಿ ಹೊಡೆದ, ಕೇಂದ್ರದ ಮಂತ್ರಿ 1000 ಕೋಟಿ ಹೊಡಿತಾನೆ. ಈ ತರ 100 ಕೋಟಿ 1000 ಕೋಟಿ ಹೊಡೆದು ನಮ್ಮಂತವ್ರ ಹೊಟ್ಟೆ ಮೇಲೆ ಮಣ್ಣು ಹಾಕ್ತಾರೆ. ಇಷ್ಟ ದಿವಸ ಗಂಡ್ಮಕ್ಳು ಬೇಕಾಬಿಟ್ಟಿ ಮೇಯ್ತಾ ಇದ್ರು, ಈಗ ಹೆಣ್ಮಕ್ಳು ಅವ್ರಿಗಿಂತ ನಾವೇ ಕಮ್ಮಿ ಅಂತ ಅವ್ರು ಮೇಯಕ್ ಶುರು ಮಾಡಿದಾರೆ. ಮೊಬೈಲ್ ಲೈಸೆನ್ಸ್ ಗೆ ನೀರ್ ಹಾಕಿ ರಾಡಿ ಮಾಡಿದ್ದು ಅದ್ಯಾರೋ ಬ್ರೋಕರ್ ರಾಣಿ ಅಂತೆ. ಇವ್ರನ್ನೆಲ್ಲ ಹಿಂಗೆ ಬಿಟ್ಬಿಟ್ರೆ ಈ ದೇಶನೇ ಮಾರ್ಬಿಡ್ತಾರಪ್ಪ. ಏನ್ರಪ್ಪ ಎಲ್ಲ ಚೆನ್ನಾಗಿದ್ದೀರಾ? ಎಲ್ಲ ಆರೋಗ್ಯವಾಗಿದ್ದೀರಾ? ಮನೆ ಕಡೆ ಎಲ್ಲ ಚೆನ್ನಾಗಿದಾರ? ಅಮ್ಮ ಚೆನ್ನಾಗಿದಾರ? ಅಕ್ಕ ಚೆನ್ನಾಗಿದಾರ? ಮಕ್ಕಳು ಚೆನ್ನಾಗಿದಾರ? ಏನಣ್ಣವ್ರೆ? ಏನ್ ಕೂಗೋಪ್ನವ್ರೆ, ನಿಮ್ ಸ್ಟೈಲ್ ಚೇಂಜ್ ಆಗ್ಬಿಟ್ಟಿದೆ. ಎಲೆಕ್ಷನ್ ಬರ್ತಿದ್ಯಲ್ಲ ಅದಕ್ಕೆ ಇವ್ರಿಗೆ ನಾವು ಕಾಣದೆ ಎಲೆಕ್ಷನ್ ಬಂದಾಗ ಬಿಗ್ಗಿ ಟೈಮಲ್ಲಿ ಕಣ್ಣಿಗೆ ಕಾಣಲ್ಲ. ಸುಮ್ಗಿರ್ಲ ಕಂಡಿದ್ದೀನಿ. ನನ್ನ ಬಗ್ಗೆ ನಿನ್ಗೆಲ್ಲ ಗೊತ್ತು ನೋಡಿ ಬಂಧುಗಳೇ. ಈ ಕೂಗಪ್ಪ ಆಗಲ್ಲ. ನಾನು ನನ್ನ ದೇಹ, ನನ್ನ ಉಸಿರು, ನನ್ನ ತಲೆ, ನನ್ನ ಕೈಕಾಲು ಎಲ್ಲಾ ನಿಮ್ಮವೇ. ನೀವು ಹೋದ ಸರಿ ಎಲೆಕ್ಷನ್ ಅಲ್ಲಿ ತಪ್ಪು ಮಾಡಿದಿರಿ. ಈ ಸರಿ ಚುನಾವಣೆಯಲ್ಲಿ ನನ್ನ ಆರಿಸ್ತನ್ನಿ, ವಿಧಾನಸೌಧದ ಮೆಟ್ಲು ಹತ್ತಿಸಿ ನಾನು ನಿಮ್ಮ ಧ್ವನಿಯಾಗಿ ನನ್ನ ಧ್ವನಿ ಸೇರಿಸಿ ಅಸೆಂಬ್ಲಿಯಲ್ಲಿ ಕೂಗಾಕ್ಲಿಲ್ಲ, ನನ್ನ ಹೆಸರು ಕೂಗಪ್ರೆ ಅಲ್ಲ. ಇನ್ನೊಂದು ವಿಷಯ ಹೇಳ್ತೀನಿ, ಈ ಊರವರು, ಈ ತಾಲೂಕಿನವರು, ಈ ಜಿಲ್ಲೆಯವರು ಯಾರು ಕೆಲಸ ಮಾಡಬೇಕಾಗಿಲ್ಲ. ಕುಂತು ಜಾಗದಲ್ಲೇ ನಿಮ್ಮ ಮನೆಗೆ ಅಕ್ಕಿ, ಗೋಧಿ, ರಾಗಿ, ಎಣ್ಣೆ, ಬೆಣ್ಣೆ, ಸುಣ್ಣ ಎಲ್ಲಾನು ಒದಗಿಸ್ತೀನಿ. ಇವೆಲ್ಲ ಫ್ರೀಯಾಗಿ ಕೊಡಕ್ಕೆ ನಿಮ್ಮ ಮನೇಲಿ ದುಡ್ಡಿನ ಗಿಡ ಹಾಕಿದಿರಾ? ಅದಕ್ಕೆ ಗೊತ್ತಿಲ್ಲ ಅನ್ನೋದು. ಅಲ್ರಿ, ನೀವೇ ಹೇಳ್ತಿದ್ರಲ್ಲ ಹಿಂದಿದ್ರು ರಾಜಕಾರಣಿಗಳು ತಿಂದವ್ರೆ ಲಕ್ಷಗಟ್ಲೆ ಕೋಟಿಗಟ್ಲೆ ಅಂತ. ಸುಮ್ಮನೆ ಬಿಟ್ಬಿಡ್ತೀನ? ಎಲ್ಲ ಕತ್ಕಿರ್ತೀನಿ. ಅಸಾಸ್ ಬ್ಯಾಂಕಲ್ಲಿ ಇಟ್ಟವ್ರ ದುಡ್ಡನ್ನ ₹1 ಬಿಡದೆ ಎಲ್ಲ ವಾಪಸ್ ತರ್ತೀನಿ, ಎಲ್ಲ ನಿಮಗೆ ಅಂತೀನಿ. ಇನ್ನೂ ಏನೇನೋ ಮಾಡಬೇಕು ಅಂತ ಇದ್ದೀನಿ. ಅದು ಮುಂದೆ ಎಲೆಕ್ಷನ್ ಭಾಷಣದಲ್ಲಿ ಹೇಳ್ತೀನಿ. ನಿಮಗೆ ಕೆಲಸ ಏನು ಅಂತಂದ್ರೆ ಈ ಎಲೆಕ್ಷನ್ ಅಲ್ಲಿ ನನಗೆ ವೋಟ್ ಹಾಕಿ ಗೆಲ್ಲಿಸ್ತರೋದು ನಿಮಗೆ ಕೆಲಸ. ಆಹಾ, ಪಾರ್ಟಿಯವರು ನಿಮಗೆ ಟಿಕೆಟ್ ಕೊಟ್ರೆ ತಾನೇ ನಾವೆಲ್ಲ ವೋಟ್ ಹಾಕೋದು. ಯಾಕಲ ಹಂಗಂತೀಯ? ಅವ್ನು ಹೇಳೋದು ಕರೆಕ್ಟ್ ಆಗಿ ಐತೆ. ಪಕ್ಕದವರು ಪಂಚಾಯತ್ ನ್ಯಾಮೇಗೌಡರು ನೋಡಿದ್ರೆ ನಂಗೆ ಟಿಕೆಟ್ ಸಿಕ್ಕೋದು ಅಂತ ಊರ್ ತುಂಬಾ ಪ್ರಚಾರ ಮಾಡ್ತಾವ್ರೆ. ಪ್ರಚಾರ ಮಾಡ್ತಾರೆ ಅಲ್ರಿ. ಈ ಕೂಗಪ್ಪನ ಮನೆಗೆ ಬೆಳಗಿಂದ ಸಾಯಂಕಾಲದವರೆಗೂ ಹೈ ಕಂಪೌಂಡ್ ಅವರು 10 ಸಾರಿ ಫೋನ್ ಮಾಡ್ತಾರೆ. ಇನ್ನು ಅವ್ರು ಟಿಕೆಟ್ ಕೊಟ್ಬಿಡ್ತಾರ. ನಿಮ್ಮ ಕೆಲಸ ಏನು ಅಂತಂದ್ರೆ ಈ ಎಲೆಕ್ಷನ್ ಅಲ್ಲಿ ನನಗೆ ವೋಟ್ ಹಾಕ್ಬೇಕು. ನಡಿ ಕೂತ್ಕೊಳ್ಳೆ, ಮುಂದಿನ